ಎ ಗ್ರೇಡ್ ಆಫೀಸರ್ನಿಂದ ಹಿಡಿದು ಕಾನ್ಸ್ಟೇಬಲ್, ಡಿ ಗ್ರೂಪ್ ನೌಕರರು, ಹೀಗೆ ಎಲ್ಲರೂ ಭರಾಟೆಯಿಂದ ಮನೆ ಅಂಗಳದಲ್ಲಿ ಓಡಾಡ್ತಿದ್ದಾರೆ. ಬ್ಯಾನರ್, ಸೂಚನಾ ಫಲಕ, ಬ್ಯಾಲೆಟ್ ಬಾಕ್ಸ್, ಬುಲೆರೋ ಕಾರು, ಹೀಗೆ ಶುರುವಾಯಿತು ನೋಡಿ ವಯಸ್ಕರ ಮತದಾನ. ಎಟಿಎಂಗೆ ತುಂಬೋ ಹಣಕ್ಕಿಂತಲೂ ಹೆಚ್ಚು ಭದ್ರತೆ ಪಡೆಯಿತು ಮನೆಯಲ್ಲಿನ ಮತದಾನ. ಹಾಗಿದ್ರೆ ಹೇಗಿದೆ ಮನೆಯಲ್ಲಿ ಮತದಾನಕ್ಕೆ ಸ್ಪಂದನೆ ಅನ್ನೋದನ್ನ ನೋಡ್ಕೊಂಡು ಬರೋಣ. ಪಾಟೀಲ್, ನಮ್ಮ ತಾಯಿಯ ಹೆಸರು ಚೆನ್ನವೀರಮ್ಮ ಅಂತೇಳಿ. ಈಗಾಗಲೇ ಇವ್ರಿಗೆ 91 ವರ್ಷ ಆಗೈತಿ. ಪ್ರತಿ ಸಲ ನಾವು ಮತಕಟ್ಟಿ ಕರ್ಕೊಂಡು ಹೋಗೋದು ಭಾಳ ತೊಂದರೆ ಆಗ್ತಿತ್ತು. ಈ ಸಲ ಸರ್ಕಾರದವರು ನಮಗೆ ಭಾಳ ಅನುಕೂಲತೆ ಮಾಡಿಕೊಟ್ಟಾರೆ. ಅವರ ಮನೆಗೆ ಬಂದು ಇಲ್ಲೇ ಎಲ್ಲ ಪ್ರೊಸೀಜರ್ ತಯಾರು ಮಾಡಿಕೊಂಡು ಫೋಟೋ ಮಾಡಿಸ್ಕೊಂಡು ಹೋಗ್ಯಾರ. ಇದರಿಂದ ನನಗೆ ಭಾಳ ಅನುಕೂಲತೆ ಆಗೈತಿ. ಹೌದು, ಈ ಬಾರಿ 80 ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರು, ವಿಕಲಚೇತನರಿಗಾಗಿ ಚುನಾವಣಾ ಆಯೋಗವು ಮನೆಯಲ್ಲಿಯೇ ಮತದಾನ ಪ್ರಕ್ರಿಯೆಯನ್ನ ಆರಂಭಿಸಿದೆ. ಹಾಗಾಗಿ ಬೂತ್ ಮಟ್ಟದಿಂದಲೇ ಇಂಥವರನ್ನ ಗುರುತಿಸಿ ಓಟ್ ಹಾಕಿಸಿಕೊಳ್ಳಲು ಅಧಿಕಾರಿಗಳ ತಂಡ ಮನೆ ಮನೆಗಳಿಗೆ ತೆರಳಿ ವೋಟಿಂಗ್ ಪ್ರಕ್ರಿಯೆಯನ್ನ ಆರಂಭಿಸಿದೆ. ಮೇ 6ರವರೆಗೆ ಮನೆಯಲ್ಲಿಯೇ ಮತದಾನ ಪ್ರಕ್ರಿಯೆ ನಡೆಯಲಿದೆ. ವಿಶೇಷ ಅಂದ್ರೆ ಅಲ್ಲೂ ಮತದಾನ ಕೇಂದ್ರದ ಮಾದರಿಯಲ್ಲೇ ಗೌಪ್ಯತೆಯನ್ನ ಕಾಯ್ದುಕೊಳ್ಳಲಾಗುತ್ತೆ. ಮತದಾರರಿರುವ ಮನೆಯ ಸುತ್ತ 100 ಮೀಟರ್ ಒಳಗೆ ಸಾರ್ವಜನಿಕರ ಓಡಾಟಕ್ಕೆ ಅವಕಾಶವಿರುವುದಿಲ್ಲ. ಮೇಲಾಗಿ ಪೊಲೀಸ್ ಪ್ರೊಟೆಕ್ಷನ್ನೊಂದಿಗೆ ಬ್ಯಾಲೆಟ್ ಬಾಕ್ಸ್ ವಾಹನಕ್ಕೆ ವರ್ಗಾಯಿಸಲು ಪಡುತ್ತೆ. ಸರ್ಕಾರದ ಎ ಗ್ರೇಡ್ ಅಧಿಕಾರಿಗಳ ನೇತೃತ್ವದಲ್ಲಿ ನಡೆಯುವಂತಹ ಈ ಮತದಾನವು ಮತದಾನ ಕೇಂದ್ರದಂತೆ ಎಲ್ಲ ಪ್ರಕ್ರಿಯೆಯೊಂದಿಗೆ ನಡೆಯುತ್ತೆ. 80 ವರ್ಷಕ್ಕಿಂತ ಹೆಚ್ಚಿನ ವೃದ್ಧಾಪ್ಯದಿಂದ ನಲುತ್ತಿರುವಂತ ಮತದಾರರಿಗೆ ಮತದಾನದಿಂದ ವಂಚಿತರಾಗಬಾರದು ಅನ್ನೋ ಉದ್ದೇಶಕ್ಕಾಗಿ ಈ ಒಂದು ಚುನಾವಣೆಯಿಂದ ಮನೆಗೆ ಹೋಗಿ ಮತಗಟ್ಟೆಗೆ ಅವರು ಬರೋದಕ್ಕೆ ವಿನಾಯಿತಿ ನೀಡಿ ಮನೆಗೆ ಹೋಗಿ ಚುನಾವಣಾ ಪೂರ್ವ ಮತದಾನ ಮಾಡಿಸ್ಕೊಂಡು ಮತದಾನ ಪ್ರಕ್ರಿಯೆ ಮಾಡೋದಕ್ಕೆ ಈ ಸಾರಿ ಅವಕಾಶ ಕಲ್ಪಿಸಿದ್ದಾರೆ. ಆ ಒಂದು ಕರ್ತವ್ಯದ ಮೇಲೆ ನಾವು ಇವತ್ತು ಮತದಾನ ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದೀವಿ. ಇನ್ನು ಮುಂಡಗೋಡ ಪಟ್ಟಣದ ಹಳ್ಳೂರು ಸೆಕ್ಟರ್ನ 14ರ 16 ಮಂದಿ ಹಾಗೂ ಇಂದಿರಾನಗರ, ಕೊಪ್ಪ, ಇಂದೂರು, ಹುನಗುಂದದ 6 ಜನ, ಒಟ್ಟು 20 ಜನ ಇದರ ಲಾಭವನ್ನು ಪಡೆದಿದ್ದಾರೆ. 3ನೇ ತಾರೀಕು 2ನೇ ಹಂತದ ಮತದಾನ ನಡೆಯಲಿದೆ. ಮುಂಡಗೋಡ ಪಟ್ಟಣ ಹಾಗೂ ಹಳ್ಳಿಗಳ 147 ಮಂದಿ ಈ ಪ್ರಯೋಜನವನ್ನು ಪಡೆಯಲಿದ್ದಾರೆ. ಬೆಳಿಗ್ಗೆ 10 ಗಂಟೆಯಿಂದ 5 ಗಂಟೆಯವರೆಗೆ ಮತದಾನ ನಡೆಯುತ್ತೆ. ಒಟ್ಟಿನಲ್ಲಿ ಮತದಾನದ ದಿನ ಮತಗಟ್ಟೆಯಲ್ಲಿ ಸಾಮಾನ್ಯರ ನಡುವೆ ನಿಲ್ಲಲಾಗದೆ ಸಂಕಷ್ಟ ಪಡುವ ಅಶಕ್ತರಿಗೆ, ವಿಕಲಚೇತನರಿಗೆ ಚುನಾವಣಾ ಆಯೋಗದ ಈ ನಿರ್ಧಾರವು ವರದಾನವಾಗಿದೆ.